ಏಯ್ ಏ ಶಡೋ ಶಡೋ ಬಾ ಬಾ ಬಾ. ನಾನು ಎಷ್ಟೇ ಕುಡಿದ್ರು ಅದನ್ನ ಎಲ್ಲಿ ಮಾಡಬೇಕು ಅಲ್ಲೇ ಮಾಡ್ತೀನಿ. ಶಾಡೋ, ನಿನಗಷ್ಟು ಸೆನ್ಸ್ ಇಲ್ಲ ಗೊತ್ತು ತಾನೆ? ನಿನಗೆ ಗೊತ್ತು ತಾನೆ ನಾನು ಟಾಯ್ಲೆಟ್ಗೆ ಹೋಗ್ಲಿಲ್ಲ ಅಂದ್ರು ನಿನಗೆ ಕರ್ಕೊಂಡು ಹೋಗ್ತೀನಿ ಅಂತ ನಿನಗೆ ಗೊತ್ತು ತಾನೆ? ಇನ್ಮೇಲೆ ನೈಟ್ ಮಲಗಬೇಕಾದ್ರೆ ನಿಂಗೆ ಡೈಪರ್ ಹಾಕಿ ಮಲಗಿಸ್ತೀನಿ, ಅವಾಗ ನಿಂಗೆ ಬುದ್ಧಿ ಬರುತ್ತೆ. ಲೈ ಬಾ, ಜಾಗಿಂಗ್ ಮಾಡೋಣ. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಇವನೇನ್ ಜಾಗಿಂಗ್ ಮಾಡಕ್ ಬರ್ತಾನೋ ಜಾಗಿಂಗ್ ಮಾಡೋ ರೋಡಕ್ಕೆ ಬರ್ತಾನೋ? ಒಂದಿನ ಪಾರ್ಕಲ್ಲಿ ಓಡಿದ್ ನೋಡ್ಲೇ ಇಲ್ಲ. ಏನೋ ಏನಂದ್ರೆ? ಏನಿಲ್ಲ ಸರ್, ಟೀ ತಗೊಳ್ಳಿ ಸರ್. ಹ್ಮ್, ತಗೊಳ್ಳಿ. ಸರ್ ನಮಸ್ತೆ. ನಮಸ್ತೆ, ಹೋಗ್ರಿ ಸುಮ್ಮನೆ ವಾಕಿ ಮಾಡ್ರಿ. ನಮಸ್ತೆ ಅಂತೆ. ನಮಸ್ತೆ ಆಗಿ ಮುಗಿಸ್ಕೊಂಡು ಕಾಫಿ ಕುಡ್ಕೊಂಡು ಹೋಗೋಣ. ಅಯ್ಯೋ ಸರ್, ಬೆಳ್ ಬೆಳಿಗ್ಗೆ ಒಳ್ಳೆ ಗಾಳಿ ತಗೊಳ್ಳೋಣ ಅಂತ ಬಂದು ಇವನ ಹತ್ರ ದಾಳಿ ಮಾಡಿಸ್ಕೊಂಡು ಹೋದ್ ಗ್ಯಾರಂಟಿ. ಬನ್ನಿ ಸರ್, ಹೋಗೋಣ. ಯಾರು ಸರ್ ಅವನು? ಯಾಕೆ ಅವನ ನೋಡ್ಕೊಂಡು ಎಲ್ಲರೂ ಎದುರ್ಕೊಂಡು ಹೋಗ್ತಾ ಇದ್ದಾರೆ? ಯಾರು ಅವನ? ಹಾ, ದೊಡ್ಡ ಹುಚ್ಚನ ಮಗ ಸರ್ ಅವನು. ದೊಡ್ಡವರು ಚಿಕ್ಕವರು ಅಂದ ಎಲ್ರು ಆಡ್ಕೋತಾ ಇರ್ತಾನೆ, ಸಖತ್ ಇರಿಟೇಷನ್ ಮಾಡ್ತಾನೆ. ಅವನ್ ಮಾತ್ರ ಇಲ್ಲಿ ಕರಿಬೇಡಿ. ಹ್ಮ್, ಹಂಗಾದ್ರೆ ಅವನ ಕರೀಲೇ. ಮನೆ ಹತ್ರನೇ ವಾಕ್ ಮಾಡಬೇಕಲ್ವಾ? ಕೊಟ್ಟಿದ್ದಾರೆ 9ನೇ ತಿಂಗಳು 9ನೇ ತಾರೀಕು ಸರ್. ನಿಮ್ಗೆ ಹೊಟ್ಟೆ ಖರ್ಚು ಸರ್. ನಿಮ್ ಹೆಂಡತಿ ಜೊತೆ ನಿಮ್ಗೂ ಡೆಲಿವರಿ ಮಾಡ್ಬಿಡ್ತಾರೆ. ಬಾಸ್ ನಾನ? ಹಾ, ನೀವೇ ಬನ್ನಿ ಬಾಸ್. ಏನ್ ಕರ್ದಿದ್ದು? ನಿಮ್ ಹತ್ರ ಒಂದ್ 2 ನಿಮಿಷ ಮಾತಾಡ್ಬೇಕು ಬಾಸ್. ನನ್ನ ಹತ್ರ? ಯಾಕೆ? ನೀವ್ ಒಂಥರ ಇಂಟ್ರೆಸ್ಟಿಂಗ್ ಪರ್ಸನ್. ನಾನಾ? ತುಂಬಾ ಜನ ಹೇಳ್ತಾರೆ. ಸಿಗರೆಟ್ ಹೊಡಿತೀರಾ ಇಲ್ಲ ಟೀ ಕುಡಿತೀರಾ? ಎರಡು ಓಕೆ. ಎರಡು ಓಕೆ ಸರ್. ಕೊಡಿ ಸರ್, ತಗೊಳ್ಳಿ ಸರ್. ಸಿಗರೆಟ್ ವಾಸನೆ. ಸಿಗರೆಟ್ ಅಂಗಡಿ ಮುಂದೆ ಸಿಗರೆಟ್ ಸ್ಮೆಲ್ ಬರುತ್ತೆ, ಇನ್ನೇನು ಪರ್ಫ್ಯೂಮ್ ಸ್ಮೆಲ್ ಬರುತ್ತಾ? ವಾಟ್ ಆರ್ ನಾನ್ ಸೆನ್ಸ್ ಲೇಡೀಸ್. ಕರೆಕ್ಟ್ ಅಲ್ವಾ ಬಾಸ್? ಅದಕ್ಕೆ ಸರ್ ಹೇಳಿದ್ದು ಅವನಿಲ್ ಕರಿಬೇಡಿ ಅಂತ. ಬಾಯ್ಲಿ. ಕ್ರಿಸ್ತ ಶಕ 2018 ಮಂತನ್ ಅಂತ ಒಬ್ಬ ಒಳ್ಳೆ ಹುಡುಗ ಇದ್ದ, ಅವನಿಗೆ ಲವ್ ಆಯ್ತು. ಆ ಲವ್ ಏನಾಯ್ತು ಕೇಳು, ಹೇಳ್ತಿದ್ದೀನಿ ತಾನೆ. ಸಕ್ಕತ್ತಾಗಿದೆ ಸರ್. ಈಗ ಅರ್ಥ ಆಯ್ತಾ ಬೇರೆಯವ್ರಿಗೆ ಇರಿಟೇಟ್ ಮಾಡದೆ ಎಷ್ಟು ಉರಿಯತ್ತೆ ಅಂತ? ಎಲ್ರಿಗೂ ಅವ್ರದೇ ಆದ ಪ್ರಾಬ್ಲಮ್ ಇರುತ್ತೆ, ಅರ್ಥ ಮಾಡ್ಕೋ. ಓಕೆ ಬಾಸ್. ಏಯ್ ಏ ಅಳದವನೆ, ಹಾಲ್ ತಗೊಂಡ್ ಬಾ ಅಂದ್ರೆ ಅಳ್ಳೆಣ್ಣೆ ಹೊಡ್ಕೊಂಡು ನಿಂತಿದ್ಯಾ? ಬಾ ಬಂದೆ ಮಮ್ಮಿ. ಮಮ್ಮಿ, ಯಾರೋ ಹುಚ್ಚ ನನ್ ಮಗ ಬೆಳಿಗ್ಗೆ ಬೆಳಿಗ್ಗೆ ತಲೆ ತಿಂತಿದ್ದಾನೆ, ನೀನ್ ಬಂದಿದ್ ಒಳ್ಳೇದಾಯ್ತು ಮಮ್ಮಿ. ಅವ್ರಲ್ಲಪ್ಪ ಹುಚ್ಚ, ನಿನ್ ಹಿಡ್ದಿದ್ದು ಹುಚ್ಚು ಬಿಡಿಸಿದ್ರಲ್ಲ ದೊಡ್ಡ ಪುಣ್ಯಾತ್ಮನಪ್ಪ ಅವರು. ಬಾ ದರಿದ್ರದವನೇ.